Sun Premium Super Singer, title sponsored by Sun Premium Refined Sunflower Oil, powered by Santosh Rice Mills 2-Star Boiled Rice. Shining Partner Shashi Soap, co-sponsored by Rohan Corporation. Arugyata Parvase Amrit Noni, Purnima Silks Karkala, Shakuntala Herbal Hair Tone, Prime Masalas. Srinivas Hospital, a unit of Srinivas Institute of Medical Science, Mukka Mangalore. Smarnika Kalsanka Udupi, Akshaya Kitchen Equipments, Citadel Developers. Hello, Namaskar Guru, Vanakkam, Namaskaram, and welcome to your favorite show. That is Sun Premium Refined Sunflower Oil Super Singer, powered by Santosh 2-Star Boiled Rice. ஷோ தோந்து புரஞ்சுன மா தண்டனக்களுக்கு அக்கனக்களுக்கு அம்மனக்களுக்கு ஆண்டினக்களுக்கு அங்கனக்களுக்கு அஜனக்களுக்கு அஜனக்களுக்கு தொடப்பனக்களுக்கு தொடமனக்களுக்கு ஜிக்கமனக்களுக்கு ஜிக்கமனக்களுக்கு மல்லக்களுக்கு எல்லையக்களுக்கு இல்லதக்களுக்கு பரித்தலதக்களுக்கு மாதர்களா வெல்கம் டு த ஷோ. நான் பண்ணிஞ்சு நான் பேர் முரணியம் பண்ணி நேஞ்சார் மர மரத்து நான் தேன் ஸோ ஹைகோஸ்கர பண்ணியானு சரிவேஸ் ஈவஞ்சி సింగింగ్ రియాలిటీ షో డెఫినెట్లీ మా దగ్గర ఖుషి అవుతుంది నాకు డైలీ మెసేజెస్ వరం ఇప్పుడు ఏ భారి బొరలు ఇది ప్రోగ్రామ్ అవేంది సో థ్యాంక్ యూ సో మచ్ నీకు నా సపోర్ట్ అంచిన పడి డెఫినెట్లీ ఈ కార్యక్రమం ఈ కొంచెం బ్యూటిఫుల్ ఆర్ ఈ కొంచెం పొరల్లా కంటే మూడు బర్రా ఐక్ మల్ల కారణ నమ్మటుకు నంచిన జోజస్ దాక్ నాకు మలుకు నంచిన సాధన ఆత్మల్లో ఉండు సో అక్కడ వెల్కమ్ మలుపు నంచిన పొరుతు సో మాత నాలుగు జోజస్ నకుల మల్ల వెల్కమ్ రాజగోపాల్ సర్ ఉల్లేరు సార్ థ్యాంక్ యూ సో మచ్ బీయింగ్ విత్ అస్ అంజనే వి మనోహర్ సర్ ఉల్లేరు థ్యాంక్ యూ సో మచ్ అంజనే గురు కిరణ్ సర్ ఉల్లేరు థ్యాంక్ యూ సో మచ్ సార్ అంజనే ఖద్రి మణికాంత్ సర్ ఉల్లేరు థ్యాంక్ యూ సో మచ్ ఫర్ బీయింగ్ విత్ అస్ ఓకే సో ఇంత ఈ ఉంది ఎపిసోడ్ షురు మల్పు నంచిన టైమ్ ఏం పనుందిత ఈ సీజన్ ఫస్ట్ సీజన్ ఒంచూరు కరావళి కర్ణాటకకు లిమిటెడ్ ఆదిత్తును బట్ ఈ ఒంజి సీజన్ ఫస్ట్ ద సీజన్ ద సక్సెస్ దాత్రా ఈ ఒంజి సీజన్ నమలన్య ఒంచూరు మల్ల లెవెల్ మల్పడు నమ్మ సూపర్ సింగర్ కార్యక్రమం అంత అంచాదు కర్ణాటకద ఉద్దాగల మాత్ర అత్త బేత బేత రాజ్యవర్ధన సింగర్స్ బరందులేరు ఓకే ఈగ బరువంత కంటెస్టెంట్ బగ్గె నేను హేళబేకు అంతంద్రె కరోనా పరిస్థితి ఎలా నిమ్మ గొత్తిత్తు నమ్మ ఆడిషన్ ಆಗುವಾಗ ಗುಜರಾತ್ನಿಂದ ಒಬ್ಬರು ನನಗೂ ಇಲ್ಲಿ ಭಾಗವಹಿಸಬೇಕು ಅಂತ ಆಸೆ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ರು ಸೊ ಅವ್ರಿಗೂ ಅವಕಾಶ ಆಗಲಿ ಅಂತ ವಿಡಿಯೋ ಆಡಿಷನ್ ಇಟ್ಟಿದ್ವಿ ಸೊ ಅದರಲ್ಲಿ ಸೆಲೆಕ್ಟ್ ಆಗಿ ಸೆಮಿಫಿನಾಲೆ ತನಕ ಬಂದಿರುವಂತಹ ಗುಜರಾತ್ನ ಗಾಯಕಿ ಲತಶ್ರೀ ಅವರಿದ್ದಾರೆ ಸೊ ಅವರಿಗೆ ಜೋರಾಗಿರುವಂತಹ ಚಪ್ಪಾಳೆ ಕೊಡಿ ಅಂಡ್ ಪ್ಲೀಸ್ ವೆಲ್ಕಮ್ ಹರ್ ಆನ್ ದ ಸ್ಟೇಜ್ ಅಮ್ಮ
ಓಕೆ ಓಕೆ ಗುಜರಾತಿನಿಂದ ಇಲ್ಲಿ ತನಕ ಬಂದು ಅಮ್ಮ ನೀನು ಐ ಮೀನ್ ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ ಎಂತಹ ಅದ್ಭುತವಾಗಿರುವಂತಹ ಹಾಡು ಆ್ಯಂಡ್ ಫಸ್ಟ್ ಆಫ್ ಆಲ್ ಹೇಳಿ ಗುಜರಾತ್ನಲ್ಲಿ ನಮಸ್ಕಾರ ಅಂತ ಹೆಂಗೆ ಹೇಳೋದು ನಮಸ್ಕಾರ ಅಂತಲೇ ಹೇಳೋದು ನಮಸ್ಕಾರಕ್ಕೆ ಭಾಷೆನೇ ಇಲ್ಲ ಎಲ್ಲ ಭಾಷೆಯಲ್ಲಿ ನಮಸ್ಕಾರನೇ ಮಲಯಾಳಮಲ್ಲೂ ನಮಸ್ಕಾರಂ ತುಳುವಲ್ಲ ನಮಸ್ಕಾರ ಅಣ್ಣ ಸೊ ಸ್ವಲ್ಪ ಸ್ವಲ್ಪ ಆ್ಯಡ್ ಆಗುತ್ತಲ್ವಾ ಜಯ ಮಾತಾಜಿ ಅದೆಲ್ಲ ಜಯ ಮಾತಾಜಿ ಅಂದರೆ ಹುಡುಗಿರಿಗೆ ಅಲ್ವಾ ಇಲ್ಲ ಎಲ್ರಿಗೂ ಯಾರಿಗೂ ಜಯ ಮಾತಾಜಿ ಅಂತ ಓಕೆ ಎನಿವೇಸ್ ಥ್ಯಾಂಕ್ ಯು ಸೊ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು ಕೇಳೋ ಬನ್ನಿ ಮಣಿಕಾಂತ್ ಸರ್ ಹೇಗಿತ್ತು ಲತಾಶ್ರೀ ಎಸ್ ಸರ್ ಸಾಂಗ್ ಇಸ್ ಒನ್ ಆಫ್ ಮೈ ಫೇವ್ರೆಟ್ ಸಾಂಗ್ ಆ್ಯಕ್ಚುಲಿ ಓಕೆ ಬಟ್ ತುಂಬ ಕಡೆ ಯು ಮಿಸ್ಡ್ ಇಟ್ ಸೊ ಐ ವಾಸ್ ಟ್ರೈಂಗ್ ಟು ತುಂಬ ಕಡೆ ನಾನು ಅದನ್ನು ಕೇಳ್ತಾನೆ ಇದೆ ಇಲ್ಲಾದರೂ ಇಂಪ್ರೆಸ್ ಆಗ್ಬೋದು ಇಂಪ್ರೆಸ್ ಆಗ್ಬೋದು ಅಂತ ಬಟ್ ಅನ್ಫಾರ್ಚುನೇಟ್ಲಿ ಯು ಮಿಸ್ಡ್ ಇನ್ ಲಾಟ್ ಆಫ್ ಪ್ಲೇಸ್ ಸೊ ಐ ಫೆಲ್ಟ್ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗಿತ್ತು ಅಂತ ಸೊ ನಿಮಗೆ ಕನ್ನಡ ಚೆನ್ನಾಗಿ ಬರುತ್ತಾ ಸರ್ ಅಷ್ಟು ಬರಲ್ಲ ಸ್ವಲ್ಪ ಸ್ವಲ್ಪ ಓಕೆ ಫೈನ್ ಸೊ ಅದು ಅದು ದಿಕ್ಷನ್ ಎಡಾಲ್ ವಾಸ್ ಓಕೆ ಬಟ್ ಹೋಲ್ಡ್ ಓವರ್ ದ ಸಾಂಗ್ ಐ ಫೆಲ್ಟ್ ಸೊ ಯು ಹ್ಯಾವ್ ಟು ವರ್ಕ್ ಲಿಟಲ್ ಹಾರ್ಡ್ ಗುಡ್ ಲಕ್ ಥ್ಯಾಂಕ್ ಯು ಸರ್ ಓಕೆ ಸೊ ಅದೇ ರೀತಿ ನಮ್ಮ ರಾಜಗೋಪಾಲ್ ಸರ್ ಹೇಗಾಯಿತು ಲತಾಶ್ರೀ ಸಿಂಗಿಂಗ್ ಕ್ವಾಲಿಟಿ ವಾಯ್ಸ್ ಟೆಕ್ಸ್ಚರ್ ವಾಸ್ ಗುಡ್ ನೀನೇ ನೋಡು ಬೆಣ್ಣೆ ಗಡಿಗೆ ಸೂರ್ಯನ ಅಡುವಲ್ಲಿ ಆ ಚರಣ ದಟ್ ವಾಸ್ ನಾಟ್ ಇನ್ ಅ ಪಿಚ್ ಚರಣ ದ್ಯಾಟ್ ಪಾರ್ಟ್ ರೆಸ್ಟ್ ಆಫ್ ಆಲ್ ಓಕೆ ಯು ಹ್ಯಾವ್ ಟು ವರ್ಕ್ ಆನ್ ದ ಲಿಟ್ಲ್ ಬಿಟ್ ಆಫ್ ಪಿಚ್ಚಿಂಗ್ ಚರಣ ವಾಸ್ ನಾಟ್ ದ್ಯಾಟ್ ಮಚ್ ಹ್ಯಾಪನಿಂಗ್ ಎಂಟ್ರಿ ವಾಸ್ ಆಸಮ್ ಚೆನ್ನಾಗೇ ಬಂತು ಬಟ್ ಓವರ್ ಆಲ್ ದೆರ್ ಆರ್ ಸ್ಮಾಲ್ ಪಿಚ್ಚಿಂಗ್ ಪ್ರಾಬ್ಲಮ್ ಲೈಕ್ ಮಣಿಕಾಂತ್ ಸರ್ ಸೆಡ್ ಜಸ್ಟ್ ವರ್ಕ್ ಆನ್ ಇಟ್ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಕೆ ಗುಜರಾತ್ನಿಂದ ಬಂದಿದ್ದೀರಾ ಸೊ ನಿಮ್ಗೆ ಯಾವೆಲ್ಲ ಯಾವ ಭಾಷೆ ಬರುತ್ತೆ ಕನ್ನಡ ಬರುತ್ತೆ ನಿಮಗೆ ತುಳು ಬರುತ್ತೆ ಏನು ಬರುತ್ತೆ ತುಳು ಬರ್ತದೆ ಓಕೆ ಬರ್ತದೆ ಗುಜರಾತಿ ಓಕೆ ಮರಾಠಿ ಅರ್ಥ ಆಗ್ತದೆ ಮಾತಾಡ್ಲಿಕ್ಕೆ ಬರ್ತದೆ ಬೆಂಗಾಲಿಯಲ್ಲಿ ಹಾಡ್ತೀನಿ ಓ ಮೈ ಗಾಡ್ ತುಂಬಾ ಲ್ಯಾಂಗ್ವೇಜ್ ಗೊತ್ತು ನಿಮಗೆ ಅಲ್ವಾ ಸೊ ಇವಾಗ ಪ್ರಾಕ್ಟೀಸ್ ಏನು ಕಡಿಮೆ ಆಯ್ತಾ ಸ್ವಲ್ಪ ಯಾಕೆ ಅದು ಟ್ರಾವೆಲಿಂಗ್ ಅಲ್ಲಿ ಮತ್ತೆ ನನಗೆ ಕನ್ನಡ ಅಷ್ಟು ನೋ ಪ್ರಾಬ್ಲಮ್ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಇನ್ನೂ ಪ್ರಾಕ್ಟೀಸ್ ಮಾಡಿ ಆಯ್ತಾ ಸೊ ಇವಾಗ ನೀವು ಏನು ಮಾಡಬೇಕು ಅಂದರೆ ಅಂದರೆ ಅವ್ರಿಗೆ ಹೇಳೋಕ್ಕಾಗಲ್ಲ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಬರಬೇಕು ಅಂದರೆ ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ ಅಂತಿದೆ ಅಲ್ವಾ ಸುಮ್ಮನೆ ನಾವು ಯಾಕೆ ಹಾಡಿ ಟ್ರೈ ಮಾಡಿ ಸುಮ್ಮನೆ ನಾಚಿಕೆಟ್ಟುವುದಲ್ವಾ ಸೊ ನೀವೇನು ಹೇಳಿ ಗೊತ್ತಾ ಅಮ್ಮ ನಾನು ದೇವರಾಣೆ ಪ್ರಾಕ್ಟೀಸ್ ಮಾಡ್ತೀನಮ್ಮ ಅಂತ ಒಂದು ಹೇಳ್ಬಿಡಿ ಅವ್ರಿಗೆ ಅಮ್ಮ ನಾನು ದೇವರಾಣೆ ಪ್ರಾಕ್ಟೀಸ್ ಮಾಡ್ತೀನಮ್ಮ ಥ್ಯಾಂಕ್ ಯು ಸೋ ಮಚ್ ಬಟ್ ಟ್ರಸ್ಟ್ ಮೀ ಇದರಿಂದಾಗಿ ನೀವು ನೆಕ್ಸ್ಟ್ ರೌಂಡಿಗೆ ಹೋಗಲ್ಲ ನಿಮ್ಮ ಪರ್ಫಾರ್ಮೆನ್ಸಿಂದನೇ ಹೋಗೋದು ಬಟ್ ಪ್ರಾಕ್ಟೀಸ್ ಮಾಡಿ ವಿಶ್ ಯು ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಬಟ್ ಬಿಫೋರ್ ದ್ಯಾಟ್ ಬಿಫೋರ್ ಯು ಲೀವ್ ಗುಜರಾತಲ್ಲಿ ಏನಾದರೂ ಒಂದು ಕಲಿಸ್ಬಿಟ್ಟು ಹೋಗಿ ನನಗೆ ಕೇಮ್ಚೋ ಅಂದರೆ ಕೇಮ್ಚೋ ಪಜಾಮ ಓಕೆ ಮಾಮ್ಚೋ ಪೈಜಾಮ ಇಲ್ಲ ಕೇಮ್ಚೋ ಪಜಾಮ ಮಜಾಮ ಓಕೆ ನೀ ಕೇಮ್ಚೋ ಅನ್ನಿ ಮಜಾಮ ಫುಲ್ ಮಜಾಮ ಥ್ಯಾಂಕ್ ಯು ಸೋ ಮಚ್ ಮಾ ಥ್ಯಾಂಕ್ಸ್ ಲಾಟ್ ಓಕೆ ಒಂದು ಸುಂದರವಾಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನ ನೋಡಾಯ್ತು ಇವಾಗ ಇಟ್ಸ್ ಟೈಮ್ ಫಾರ್ ಶಾರ್ಟ್ ಕಮರ್ಷಿಯಲ್ ಬ್ರೇಕ್ ಅಂಡ್ ಡು ಕಮ್ ಬ್ಯಾಕ್ ನಮ್ಮ ಸೂಪರ್ ಸಿಂಗರ್ ವೆಲ್ಕಮ್ ಬ್ಯಾಕ್ ಆಫ್ಟರ್ ದ ಬ್ರೇಕ್ ನಿಮ್ಮ ಪ್ರೀತಿಯ ಕಾರ್ಯಕ್ರಮ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಸೂಪರ್ ಸಿಂಗರ್ ಪವರ್ಡ್ ಬೈ ಸಂತೋಷ್ ಟೂ ಸ್ಟಾರ್ ಬಾಯಿಲ್ಡ್ ರೈಸ್ ಈ ಕಾರ್ಯಕ್ರಮ ಏನೋ ಒಂದು ರೀತಿಯಲ್ಲಿ ಖುಷಿ ಕೊಡುತ್ತೆ ಒಂದು ಕಡೆ ಮನೋರಂಜನೆ ಸಿಗುತ್ತೆ ಒಂದು ಕಡೆ ಬ್ಯೂಟಿಫುಲ್ ಆಗಿರುವಂತಹ ಹಾಡನ್ನು ಕೇಳುವಂತಹ ಅವಕಾಶ ಸಿಗುತ್ತೆ ಒಂದು ಕಡೆ ಅದ್ಭುತವಾಗಿರುವಂತಹ ಜಡ್ಜ್ಗಳು ಕೊಡುವಂತಹ ಮಾಹಿತಿ ಅವರ ಎಕ್ಸ್ಪೀರಿಯನ್ಸ್ ಇದೆಲ್ಲ ಒಟ್ಟು ಸೇರಿ ಜನರು ಒಂದು ರೀತಿಯಲ್ಲಿ ಒಂದು ಕಾರ್ಯಕ್ರಮದ ಫ್ಯಾನ್ಸ್ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಕ್ಕೆ ಸಾಧ್ಯವೇ ಇಲ್ಲ ಸೊ ಹಾಗಾಗಿ ನಮ್ಮ ಮುಂದಿನ ಸಿಂಗರ್ ಯಾವ ರೀತಿ ಹಾಡ್ತಾರೆ ಸೊ ಅವರ ಹಾಡು ಹೇಗಿರುತ್ತೆ ಯಾವ ರೀತಿಯ ಭಾವ ಇರುತ್ತೆ ಸೊ ಅದನ್ನು ಕೇಳೋದಕ್ಕೆ ನೀವು ರೆಡಿ ಆಗಿದ್ದೀರಾ ನಾನು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ ಸೊ ಪ್ಲೀಸ್ ವೆಲ್ಕಮ್ ರಮೇಶ್ ಆನ್ ದ ಸ್ಟೇಜ್ ಜೊತೆ ತುಂಬಿ ಹಾಡಿದೆನು ಅಂದು ನಾನು ಮನ ಬಿಟ್ಟು ಕೇಳಿದಿರಿ ಅಲ್ಲಿ ನೀವು ತುಂಬಿ ಹಾಡಿದೆನು ಅಂದು ನಾನು ಮನ ಬಿಟ್ಟು ಕೇಳಿದಿರಿ ಅಲ್ಲಿ ನೀವು ಎದೆ ತುಂಬಿ ಹಾಡಿದೆನು ಅಂದು ನಾನು
ಇಂದು ನಾ ಹಾಡಿದಾರು ಅಂದಿನಂತೆ ಕುಳಿತು ಕೇಳುವಿರಿ ಸಾಕೆ ನಗೆ ಅದುವೇ ಬಹುಮಾನ ಇಂದು ನಾ ಹಾಡಿದರು ಅಂದಿನಂತೆ ಕುಳಿತು ಕೇಳುವಿರಿ ಸಾಕೆ ನಗೆ ಅದುವೇ ಬಹುಮಾನ ಹಾಡು ಹಕ್ಕಿಗೆ ಬೇಕೆ ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ ಎದೆ ತುಂಬಿ ಹಾಡಿದೇನು ಅಂದು ನಾನು ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ಹಾಡುವುದು ಅನಿವಾರ್ಯ ಕರ್ಮನನಗೆ ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ಹಾಡುವುದು ಅನಿವಾರ್ಯ ಕರ್ಮನನಗೆ ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ ಎದೆ ತುಂಬಿ ಹಾಡಿದೇನು ಅಂದು ನಾನು ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು ಎದೆ ತುಂಬಿ ಹಾಡಿದೇನು ಅಂದು ನಾನು ನಾನು ಹಾಗೆ ರಮೇಶ್ ಅವರ ಹಾಡನ್ನು ಕೇಳಾಯಿತು. ಆ್ಯಂಡ್ ರಮೇಶ್ ಅವರು ಬಂದಿರುವಂಥದ್ದು ಧಾರವಾಡದಿಂದ. ಧಾರವಾಡದಲ್ಲಿ ಎಲ್ಲಿ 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 ಇರುವಂಥದ್ದು ನೀವು? ಧಾರವಾಡದ ಹತ್ರ ಕಲ್ಗಡ್ಗಿ ಅಂತ ತಾಲೂಕು. ಓಕೆ, ಅದರ ಪಕ್ಕದಲ್ಲಿ ಒಂದು ಹಳ್ಳಿ ಸಂಗಮೇಶ್ವರ ಅಂತ. ಹಾಂ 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 ಹಾಂ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದು ಹಾಡ್ತಾ ಇದ್ದೀರಾ. ನೀವು ಏನು ಮಾಡ್ತಿರೋದು? ನೀವು? ನಾನು ಡ್ರೈವರ್ ಇದ್ದೀನಿ, ಡ್ರೈವಿಂಗ್ ಮಾಡ್ತೀನಿ. ಹೌದಾ, ಸೂಪರ್ ಸೂಪರ್ ಸೂಪರ್, ನಮ್ಗೆ ಅದೇ ಖುಷಿ. ಸೊ ನೀವು ನಿಮ್ಮ ಕೆಲಸದ ನಡುವೆ ಇದು ನಿಮ್ಮ ಏನು ಹವ್ಯಾಸ ಇದೆ ಅದನ್ನು ಅಥವಾ ನೀವು ವೃತ್ತಿ ಅಂತ ಅಂದ್ಕೊಂಡಿದ್ದೀರಾ ಆಗಬೇಕು ಒಂದು ಫ್ಯೂಚರಲ್ಲಿ, ಸೊ ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ನಮ್ಮ ಕರ್ತವ್ಯ. ಸೊ ವಿಶ್ ಯು ಆಲ್ ದಿ ಬೆಸ್ಟ್. ಆ್ಯಂಡ್ ಗುರುಕಿರಣ್ ಸರ್ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಗುರು ಸರ್ ಪ್ಲೀಸ್. ರಮೇಶ್ ನಮಸ್ತೆ ಸರ್. ಯಾ, ಇದು ನನ್ನ ಲೆಕ್ಕದಲ್ಲಿ ಒಂದು ಒಂದು ಸಂಗೀತದಲ್ಲಿ ಒಂದು ಅಲೆ ಎಬ್ಬಿಸಿದ ಹಾಡಿದು. ಎಲ್ಲ ಟೈಮಲ್ಲಿ ಎಲ್ಲೂ ಫೇಮಸ್ ನನ್ನ ಲೆಕ್ಕದಲ್ಲಿ. ಯಾವ ತಂಡನೂ ಅಮೆರಿಕಾ ಅಂತ ಹೋದ ತಕ್ಷಣ ಫಸ್ಟ್ ಕೇಳೋದು ಈ ಹಾಡನ್ನು. ಇದಿಲ್ಲದಿದ್ದರೆ ಯಾವ ಕನ್ನಡ ಪ್ರೋಗ್ರಾಮ್ ಪೂರ್ತಿ ಆಗಲ್ಲ. ಯಾರು ಬರೆದಿರೋದು ಗೊತ್ತಲ್ವಾ? ಸರ್ ಶಿವರದ್ರೂಪ ಸರ್ ಅವರು, ಜಿ ಎಸ್ ಶಿವರದ್ರೂಪ ಅವರು. ಯಾಕೆಂದರೆ ಇದರಲ್ಲಿ ಎಲ್ಲ ಒಂದು ಅಫ್ಕೋರ್ಸ್ ಕಂಪೋಸಿಂಗ್ ಕೌಂಟ್ ಆಗುತ್ತೆ, ಬಟ್ ಲಿರಿಕ್ಸ್ ಈಸ್ ದ ಹೈಲೈಟ್. ಇದರಲ್ಲಿ ಯಾರಿಗೆ ಒಮ್ಮೆ ಎದೆಗೆ ತಟ್ಟುತ್ತೆ ಹಾಡು. ನನಗೆ, ನಾನು ಒಬ್ಬರು ಪ್ಲೇಬ್ಯಾಕ್ ಸಿಂಗರ್, ದೊಡ್ಡ ಪ್ಲೇಬ್ಯಾಕ್ ಸಿಂಗರೇ, ಇದೇ ಟೌನ್ ಹಾಲಿಗೆ ತುಂಬ ವರ್ಷಗಳ ಹಿಂದೆ ಬಂದಿದ್ದರು. ಆರ್ಕೆಸ್ಟ್ರಾ ಇತ್ತು, ಎಲ್ಲರ ಜೊತೆ ಹಾಡ್ತಾಯಿದ್ರು. ಅವ್ರದ್ದು ಅವ್ರ ಕಮರ್ಷಿಯಲ್ ಅಂದರೆ ಕಮರ್ಷಿಯಲ್ ಸಿಂಗರ್ ಅಲ್ಲ, ಒಳ್ಳೆ ಒಳ್ಳೆ ಹಾಡುಗಾರರು, ಬಟ್ ಹಿಟ್ಸ್ ಅಂತ ಇರಲಿಲ್ಲ ಜಾಸ್ತಿ. ಏನು ಹಾಡಿದ್ರು ಜನ ಏನಾದರೆ ಜನ ಬೂ ಮಾಡಿದರು. ಜನ ಸಿಲ್ಲೇ ಇಲ್ಲ, ಚಪ್ಪ ಇಲ್ಲ, ಬಂದ ತಕ್ಷಣ ಹೋಗು ಅಂತ ಹೇಳ್ತಾ ಇದ್ರು. ಆ ಮನುಷ್ಯ ಈ ಫಿಲ್ಮ್ ಸಾಂಗ್ ಬಿಟ್ಟು ಈ ಸಾಂಗ್ ಹಾಡಿದ್ರು ಆ ದಿವಸ. ಯಾಕೆ ನಾನು ಹಾಲಲ್ಲಿದ್ದೆ ಆ ದಿವಸ, ನಾನು ಇಲ್ಲೇ ಎಲ್ಲ ಕೂತಿದ್ದೆ. ಇದನ್ನು ಹಾಡಿದ ತಕ್ಷಣ ಎಲ್ಲ ಸೂಪರ್ ರೆಸ್ಪಾನ್ಸ್ ಬಂತು. ಯಾಕೆಂದರೆ ಇದು ಅವ್ರ ಜಾನರೇ ಅಲ್ಲ, ಎಲ್ಲ ಫಿಲ್ಮ್ ಸಾಂಗ್ ಕೇಳೋ ಆಡಿಯನ್ಸು, ಬಟ್ ಈ ಸಾಂಗಿಗೆ ಇನ್ಸ್ಟಂಟ್ ರೆಸ್ಪಾಂಡ್ ಮಾಡಿದರು. ಯಾಕೆಂದರೆ ಅಷ್ಟು ಒಳ್ಳೆ ಕನೆಕ್ಟ್ ಆಗುತ್ತೆ ಈ ಹಾಡು.
ಪರ್ಟಿಕ್ಯುಲರ್ಲಿ ಎಲ್ಲ ಲೈನ್ಸ್ ನನ್ನ ಲೆಕ್ಕದಲ್ಲಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹಾಡಿದ್ರಿ, ಇದನ್ನು ಚೆನ್ನಾಗಿ ಹಾಡಿದ್ರಿ. ಬಟ್ ಅಗೇನ್ ನಾನು ಹೇಳ್ಬೇಕಂದ್ರೆ ಇಟ್ ಕ್ಯಾನ್ ಬಿ ಬೆಟರ್, ಡೆಫಿನೆಟಾಗಿ ಇದಕ್ಕಿಂತ ಚೆನ್ನಾಗಿ ಹಾಡ್ಬೋದು, ನಿಮಗೆ ಹಾಡೋಕ್ಕಾಗತ್ತೆ. ಎಕ್ಸ್ಪ್ರೆಷನ್ ಈ ಹಾಡಲ್ಲಿ ಭಾವ ಅತ್ಯಂತ ಮುಖ್ಯ ಇರೋದು, ಭಾವನೆ, ಆ ಫೀಲು. ನಾನು ಅದೇ ಹೇಳೋದು, ಆ ದಿವಸ ಏನಾಯ್ತು ಅಂದರೆ ಅವನಿಗೆ ಯಾವುದು ವರ್ಕ್ ಆಗ್ತಾ ಇಲ್ಲ, ಹಾಡು ಕರೆದಿದ್ದಾರೆ ಹಾಡೋಕ್ಕೆ, ಅದು ಹಾಡುವುದು ಅನಿವಾರ್ಯ ಕರ್ಮ ಏನಾಗೆ ಅಂತ ಬರುವಾಗ ಅವನ ಎಕ್ಸ್ಪ್ರೆಷನ್ ಎಷ್ಟು ನ್ಯಾಚುರಲ್ ಆಗಿತ್ತು ಅಂದರೆ ಎಲ್ರಿಗೂ ತಡ್ತಾ ಇತ್ತು ಅದು. ವಾವ್. ಸೊ ಎಕ್ಸ್ಪ್ರೆಷನ್ ಯಾವತ್ತೋ ಒಳಗಿಂದ ಫೀಲಿಂದ ಬರುವಾಗಲೇ ಯಾವುದೊಂದು ಹಾಡು ಕ್ಲಿಕ್ ಆಗೋದು. ಈ ಏನಕ್ಕೆ ಕೈಲಾಶ್ ಕೇರ್ ನೋವಿನ ಸಾಂಗ್ ವರ್ಕ್ ಆಗುತ್ತೆ ಅಂತ ಹೇಳುವಾಗ ಎಕ್ಸ್ಪ್ರೆಷನ್ ಅದೇ ಥರ ಇರುತ್ತೆ. ಇಟ್ಸ್ ನಾಟ್ ದಟ್, ಆ ಪರ್ಟಿಕ್ಯುಲರ್ ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಪ್ಯಾಟರ್ನ್ ಎಕ್ಸ್ಪ್ರೆಷನ್ ಇರುತ್ತೆ. ಸೊ ಎಕ್ಸ್ಪ್ರೆಷನ್ ಯಾವತ್ತು ಜಾಸ್ತಿ ವರ್ಕ್ ಆದಂಗೆ ಆಟೋಮ್ಯಾಟಿಕ್ ಹಾಡು ಕನೆಕ್ಟ್ ಆಗುತ್ತೆ ಇನ್ನೊಬ್ಬರಿಗೆ. ನೀವು ಎಕ್ಸ್ಪ್ರೆಷನ್ ಸ್ವಲ್ಪ ಜಾಸ್ತಿ ಗಮನ, ಅಫ್ಕೋರ್ಸ್ ಸ್ವಲ್ಪ ಶ್ರುತಿ ಬಗ್ಗೆನು ಗಮನ ಕೊಡಬೇಕು. ಓಕೆ ಓಕೆ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ನೋಡಿ ಗುರು ಸರ್ ತುಂಬ ಜಾಸ್ತಿ ಹೇಳ್ತಾರೆ ಅಂತಂದರೆ ನಿಮ್ಮನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ದಟ್ಸ್ ಅ ವೆರಿ ಪಾಸಿಟಿವ್ ಪಾಯಿಂಟ್. ಸರ್ ಆ ಥರ ಏನಿಲ್ಲ ಸರ್, ಅವ್ರು ಎಷ್ಟು ಹೇಳ್ತಾರೆ ನಾನು ಇನ್ನೂ ಕಲಿತಾ ಇದ್ದೀನಿ ಹೊರತು. ಹೌದು ಹೌದು, ಅಲ್ಲ ನಾನು ಹೇಳ್ತಾರೋ ಅಂತದ್ದು ಅವ್ರು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ, ಅದು ಒಳ್ಳೆ ವಿಷಯ. ಆಯ್ತಾ? ಓಕೆ. ಇಲ್ಲ, ಇಲ್ಲಿ ಕೂತ್ಕೊಂಡು ಹೊಗಳೋದು ತುಂಬ ಈಸಿ. ವಾ ವಾ ಅಂತ ಹೇಳಿದರೆ ಆಯಿತು, ಜನರಿಗೆ ಖುಷಿ ಆಗದೆ ತುಂಬ ಒಳ್ಳೆಯವರಪ್ಪ ಹೊಗಳಿದ್ರು ಅಂತ. ಬಟ್ ಹೊಗಳಿದ್ರೆ ನಿಮಗೆ ಏನು ನಯ ಪೈಸೆ ಹೆಲ್ಪ್ ಆಗಲ್ಲ. ಜಸ್ಟ್ ಹೊಗಳಿದ್ರೆ ಏನು ಗೊತ್ತಾ, ನೀವು ಅಲ್ಲಿ ಹಾಡಿದ್ನಂತ ಕಾಯ್ತಾರೆ, ಆಯ್ತಪ್ಪ ಹೊಗಳು ನಂಬರ್ ಒನ್, ನಂಬರ್ ಟು ಹೊಗಳು, ನಂಬರ್ ತ್ರೀ ಹೊಗಳು ಅಂತೀರಾ. ಬಟ್ ತಪ್ಪು ಹೇಳಿದ ತಕ್ಷಣ ನೀವು ನೆಕ್ಸ್ಟ್ಗೆ ನೆಕ್ಸ್ಟ್ ಟೈಮ್ ಬರುವಾಗ ನಮಗೆ ಅದನ್ನು ಇಂಪ್ರೂವ್ ಮಾಡಿದರೆ ಅದು ನೀವು ನಮ್ಗೆ ಕೊಡೋದು ದೊಡ್ಡ ಗಿಫ್ಟ್ ಅದು. ನೆಕ್ಸ್ಟ್ ಟೈಮ್ ಈ ಮತ್ತೆ ಆ ತಪ್ಪು ಮಾಡಿದಿದ್ರೆ ಅದಕ್ಕಿಂತ ನಾವು ನಮ್ಮ ಖುಷಿ ಆರ್ಪಡಲ್ಲ. ಓಕೆ, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಸೋ ಮಚ್. ಸೊ ಅದೇ ರೀತಿ ವಿ ಮನೋಹರ್ ಸರ್ ಏನು ಹೇಳ್ತಾರೆ ಕೇಳೋ ಬನ್ನಿ. ನಮಸ್ತೆ ಸರ್. ನಮಸ್ತೆ. ತುಂಬ ಚೆನ್ನಾಗಿ ಹಾಡಿದ್ರಿ. ಈ ಭಾವಗೀತೆಗೆ ನಿಮ್ಮ ವಾಯ್ಸು ಭಾಳ ಸೂಟ್ ಆಯಿತು. ಆದರೆ ಸಂಗತಿಗಳು ಇನ್ನು ಸ್ವಲ್ಪ ಸ್ಪಷ್ಟವಾಗಿ ಬಂದಿದ್ರೆ ಚೆನ್ನಾಗಿತ್ತು. ಎಲ್ಲ ಕೇಳಲಿ ಎಂದು ಅದು ಹಾಡಿ ಒಂದ್ಸಲ ಆ ಲೈನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಅದೇ ಅಲ್ಲಿ ಆ ಸಂಗತಿಗಳಲ್ಲಿ ಇನ್ನೂ ಕ್ಲಿಯರ್ ಬಂದರೆ ಚೆನ್ನಾಗಿರೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಬರುತ್ತೆ ನಿಮಗೆ, ಕೆಪಾಸಿಟಿ ಇದೆ. ಓಕೆ ಸರ್, ಖಂಡಿತ ಪ್ರಾಕ್ಟೀಸ್ ಮಾಡಿ. ಜಾಸ್ತಿ ಗಮನ ಕೊಡಿ ಸಂಗತಿಗಳಿಗೆ. ಖಂಡಿತ. ಭಾವಗೀತೆ ಹಾಡುವಾಗ ಗಮಕಗಳು ಇದ್ದರೆ, ಪಲಕುಗಳು ಬಿರುಕಾಗಳೆಲ್ಲ ಬಂದರೆ ಇನ್ನೂ ಅಂದವಾಗಿರುತ್ತೆ. ಕುಸುರಿ ಹಾಡಿಗೆ ಕುಸುರಿ ಇದ್ದಂಗೆ ಅದು, ಮದುಮಗಳಿಗೆ ಅಲಂಕಾರ ಮಾಡಿದಾಗೆ. ಸೊ ಓಕೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಥ್ಯಾಂಕ್ ಯು, ಗುಡ್ ಲಕ್. ಓಕೆ, ಥ್ಯಾಂಕ್ ಯು. ಸೂಪರ್, ಒಳ್ಳೆ ಕಮೆಂಟ್ ಸಿಕ್ತು. ನೀವು ನಿಮ್ಮ ಹಾಡಲ್ ಲೈನ್ ಇದೆ, ಹಾಡುವುದು ಅನಿವಾರ್ಯ ಕರ್ಮ ನನಗೆ ಅಂತ. ನೀವು ಎಲ್ಲಿ ತನಕ ಸಾಧನೆ ಮಾಡಿ ಅಂದರೆ ಹಾಡುವುದೇ ನಿಮ್ಮ ಧರ್ಮ ಆಗೋ ಥರ ಆಗಲಿ. ವಿಶ್ ಆಲ್ ದಿ ಬೆಸ್ಟ್. ಆ್ಯಂಡ್ ಒಂದು ವಿಷಯ ಕೇಳಬೇಕು, ನೀವು ಡ್ರೈವರ್ ಆಗಿ ವೃತ್ತಿಯಲ್ಲಿ ಈ ಇಷ್ಟು ಚೆನ್ನಾಗಿ ಹಾಡ್ತೀರಾ? ಇಲ್ಲ ಸರ್, ನಾನು ಆ್ಯಕ್ಚುಲಿ ಪ್ರೊಫೆಷನಲ್ ಡ್ರೈವರ್ ಅಲ್ಲ. ನಾನು ಇನ್ಸ್ಟ್ರೂಮೆಂಟ್ ನುಡಿಸ್ತೀನಿ ಮದುವೆ ಕಾರ್ಯಕ್ರಮಗಳಲ್ಲಿ. ಓಕೆ ಓಕೆ. ನಾದಸ್ವರ ಆ ಥರ ಎಲ್ಲ ಮಾಡಿಕೊಂಡು ಡ್ರೈವಿಂಗು ಮಾಡ್ತೀನಿ. ಅಲ್ಲ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಇದೆಲ್ಲ? ಹಾಂ ಸರ್. ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಟೈಮ್ ಎಲ್ಲ? ಇಲ್ಲ ಸರ್, ಟೈಮ್ ಈಗ ಏನು ಬೇರೆ ಎಜುಕೇಷನ್ ಅಂತೂ ಏನಿಲ್ವಾ, ಮನೆಯಲ್ಲಿಯೇ ತಾತವರು ಸಂಗೀತ ಪ್ರಾಕ್ಟೀಸ್ ಮಾಡಿಸ್ತಾರೆ. ಓಕೆ, ಸೂಪರ್. ಉಳಿದಿರೋ ದಿನದಲ್ಲಿ ಇದೇ ಕೆಲಸ ಏನು ಸಿಗುತ್ತೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀನಿ. ಖಂಡಿತ ಖಂಡಿತ, ಆಲ್ ದಿ ಬೆಸ್ಟ್, ಒಳ್ಳೇದಾಗಲಿ. ವಿಶ್ ಯು ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಓಕೆ, ಇಲ್ಲಿಗೆ ಇವತ್ತಿನ ಈ ಒಂದು ಎಪಿಸೋಡನ್ನು ಮುಗಿಸುವಂತಹ ಸಮಯ. ಖಂಡಿತ, ಒಂದು ಎಪಿಸೋಡ್ ಬಂದಾಗ ಅದರಲ್ಲಿ ಹಾಡಿರುತ್ತೆ, ಮನೋರಂಜನೆ ಇರುತ್ತೆ, ಒಳ್ಳೆ ವಿಚಾರಗಳಿರುತ್ತೆ. ಗುರು ಸರ್ ಈ ಒಂದು ಎಪಿಸೋಡಲ್ಲಿ ಒಂದು ಒಳ್ಳೆ ಮಾತು ಹೇಳಿದ್ರು, ಹೊಗಳೋರು ದೂರ ಇರಬೇಕು, ಆ್ಯಂಡ್ ಯಾರೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಹೇಳ್ತಾರೆ ಅವ್ರನ್ನ ಹತ್ರ ಇಡಬೇಕು ಅಂತ. ದೊಡ್ಡವರೊಂದು ಮಾತನ್ನು ಹೇಳಿದ್ದಾರೆ, ನಮ್ಮ ಲೈಫಲ್ಲಿ ನಾವು ಏನಾದರೂ ಸಾಧನೆ ಮಾಡಿದ್ದೀವಿ ಅಂತಂದರೆ ಅದಕ್ಕೆ ಕಾರಣ ನಮಗೆ ತಪ್ಪಾದಾಗ ಅದನ್ನು ತಿದ್ದಿ ಹೇಳೋ ಫ್ರೆಂಡ್ಸ್ಗಳೇ ಹೊರತು ಸುಮ್ಮನೆ ಹೊಗಳೋ ಫ್ರೆಂಡ್ಸ್ ಅಂತೂ ಅಲ್ಲವೇ ಅಲ್ಲ. ಸೊ ಅಂತಹ ಪಾಠವನ್ನು ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಲೈಫಲ್ಲಿ ಒಳ್ಳೆ ಫ್ರೆಂಡ್ಸ್ ಅಷ್ಟೇ ನಮ್ಮ ಸುತ್ತ ಇರ್ತಾರೆ, ಅದನ್ನು ಅರ್ಥ ಮಾಡಿಕೊಳ್ಳಿ. ಆ್ಯಂಡ್ ಇವತ್ತಿನ ಕಾರ್ಯಕ್ರಮ ಮುಗಿಸುವಂಥ ಸಮಯ. ನಮ್ಮ ಎಲ್ಲ ಜೋಜಸ್ಗಳಿಗೆ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಮುಂದಿನ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಟಿ ವಿ. ಥ್ಯಾಂಕ್ ಯು ಸೋ ಮಚ್. ನಮ್ಮ ಸೂಪರ್ ಸಿಂಗರ್.
Sun Premium Super Singer. Title sponsored by Sun Premium Refined Sunflower Oil. Powered by Santosh Rice Mills 2-Star Boiled Rice. Shining Partner Shashi Soap. Co-sponsored by Rohan Corporation. Arugyat Parvase Amrit None. Purnima Silks Karkala. Shakuntala Herbal Hair Tone. Prime Masalas. Srinivas Hospital, a unit of Srinivas Institute of Medical Science, Mukka Mangalore. Smarnika Kalsankudupi. Akshaya Kitchen Equipments. Citadel Developers.